ಎನ್ಎಲ್ಎ ಉಸ್ಕರಣಕ್ಕೆ ಸ್ವಾಗತ. ಸಂಗೀತ ಕುಂಬಾರ್ ಪ್ರೆಸ್ ಮೀಟ್ ಇಟ್ಟು ಒಂದ್ ದೊಡ್ಡ ಸುದ್ದಿ ಆಗಲಿಲ್ಲ. ನಾವು ಎಲ್ಲೇ ಹೋಗಿದ್ದು, ಅವರು ಹೋಗಿದ್ರು, ಒಂದು ಪ್ರೆಸ್ ನೋಟ್ ಹಾಕಿದ್ರು ನಡೀತಿತ್ತು. ವಿಜಯ್ ಜೋಶಿ ಕಡೆ ಇಲ್ಲ, ನಮ್ಗೆ ಆದ್ರೆ ಸ್ಲೋ ಸುದ್ದಿ ಸ್ವೀಟ್ ಎಲ್ಲ ಕೊಟ್ಬಿಟ್ಟು ಸ್ವಾಗತ ಕೋರ್ತೀನಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಆರ್ ಎಸ್ ಪಾಟೀಲ್ ಕುಚುವಾಳವ್ರನ್ನ ಸ್ವಾಗತ ಕೋರ್ತೀನಿ. ಅದೇ ರೀತಿ ಜಿಲ್ಲೆಯ ಸಂಸದರಾದ ರಮೇಶ್ ಜಿಗ್ನ ಸಾಹೇಬ್ರನ್ನ ಸ್ವಾಗತ ಕೋರ್ತೀನಿ. ಅದೇ ರೀತಿ ಮಾಜಿ ಸಚಿವರಾದ ಅಣ್ಣಾ ಸಾಹೇಬ್ ಪಟೇಲ್ ಶೆಟ್ಟಿಯವ್ರನ್ನ ನಾನು ಸ್ವಾಗತ ಕೋರ್ತೀನಿ. ಅದೇ ರೀತಿ ಬೀಜ ಮತ್ತು ಸಾವಯವ ಶ್ರಮಣ ಸಂಸ್ಥೆಯ ಅಧ್ಯಕ್ಷರಾದ ಕುಜುಗೌಡ ಪಟೇಲ್ ಅವ್ರನ್ನ ಸ್ವಾಗತ ಕೋರ್ತೀನಿ. ಅದೇ ರೀತಿ ಬೆಳಗಾವಿ ವಿಭಾಗದ ಪ್ರಭಾರಿಗಳಾದ ಚಂದ್ರಶೇಖರ್ ಕೋಟಿಯವ್ರನ್ನ ಸ್ವಾಗತ ಕೋರ್ತೀನಿ. ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶಿವರುದ್ರ ಬಾಗಲಕೋಟವ್ರನ್ನು, ಅದೇ ರೀತಿ ಬಸವರಾಜ್ ಬರಾದವರು, ಅದೇ ರೀತಿ ನಮ್ಮ ನೂತನ ಪಕ್ಷದ ವಕ್ತಾರಾಗಿ ಏನು ಸುರೇಶ್ ಬರಾದರ್ ಸರ್ ಅವರನ್ನು ನಾನು ಸ್ವಾಗತ. ಮುಂಚಿತವಾಗಿ ತಮಗೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಈ 75ನೇ ವರ್ಷದ ಮಾಡತಕ್ಕಂಥ ಸಂದರ್ಭದಲ್ಲಿ ಭಾರತ ಇವತ್ತು ಸದೃಢವಾಗಿ, ಆರ್ಥಿಕವಾಗಿ ಸಶಕ್ತವಾಗಿ, ದೇಶ ಅಭಿವೃದ್ಧಿಗೊಂಡು ಇಡೀ ಜಗತ್ತಿನಲ್ಲಿ ಅತ್ಯಂತ ಎತ್ತರಕ್ಕೆ ನಿಲ್ತಕ್ಕಂಥ ಸ್ಥಾನದಲ್ಲಿ ಇವತ್ತು ನಾವಿದ್ದೇವೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ಕಳೆದ 8 ವರ್ಷದ ಆಡಳಿತದಲ್ಲಿ ಸರ್ವಸ್ಪರ್ಶಿಯಾಗಿ, ಸರ್ವವ್ಯಾಪಿಯಾಗಿ ಪ್ರತಿಯೊಂದು ನಮ್ಮ ಕಾರ್ಯಕ್ರಮಗಳ ಯೋಜನೆಗಳನ್ನು ರೂಪಿಸಿ ಬರ್ತಕ್ಕಂಥ ಶತಮಾನೋತ್ಸವ ಅನ್ನುವಂಥ ಸಂದರ್ಭದಲ್ಲಿ ದೇಶ ಹೇಗಿರಬೇಕು ಅನ್ನುವಂತೆ ಕನಸು ಕಂಡು ದೂರದೃಷ್ಟಿ ಇಟ್ಕೊಂಡು ಆಡಳಿತ ಮಾಡ್ತಕ್ಕಂಥದ್ದು. ಹೀಗಾಗಿ ಒಂದು ಸಮರ್ಥ ನಾಯಕತ್ವ ಇವತ್ತು ದೇಶಕ್ಕೆ ಸಿಕ್ಕಿರ್ತಕ್ಕಂಥದ್ದು. ಹೀಗಾಗಿ ಇಡೀ ದೇಶದ ಜನ ಇವತ್ತು ಈ ಸ್ವಾತಂತ್ರ್ಯೋತ್ಸವದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಕಳೆದ ಒಂದು ವಾರದಲ್ಲಿ ಪ್ರತಿಯೊಬ್ಬರು ನಾಯಕರಿಕರು ಇವತ್ತು ತೊಡಗಿಸಿಕೊಂಡಿರ್ತಕ್ಕಂಥದ್ದನ್ನು ನೋಡಿದ್ರೆ ನಿಜಕ್ಕೂ ನಮಗೆ ಬಹಳ ಖುಷಿ, ಬಹಳ ಹೆಮ್ಮೆ ಅನ್ನಿಸ್ತದೆ. ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ 140 ಕೋಟಿ ಜನ ಒಂದುಗೂಡಿ ಇವತ್ತು ರಾಷ್ಟ್ರ ನಮ್ಮ ಹೆಮ್ಮೆ, ದೇಶ ಇದ್ರೆ ನಾವು, ದೇಶ ಮೊದಲು ಅನ್ನುವಂಥ ಭಾವನೆ ಇಡೀ ದೇಶದ ಜನರಿಗೆ ಮೂಡಿರ್ತಕ್ಕಂಥದ್ದು ಬಹಳ ಖುಷಿಯ ವಿಚಾರ. ಯಾಕಂದ್ರೆ ಕಳೆದ 50ನೇ ವರ್ಷದ್ದು ಸುವರ್ಣ ಮಹೋತ್ಸವ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ಅವತ್ತಿನ ಸರ್ಕಾರದ ಹಿತಾಸಕ್ತಿ ಕೊರತೆ ಏನು ಅವತ್ತು ಮಾಡೋದು ಆಗಲಿಲ್ಲ. ಆದರೆ ಇವತ್ತು ಅಮೃತ ಗಳಿಗೆಯನ್ನು ಇವತ್ತು ಕೇಂದ್ರದ ಸರ್ಕಾರದ ಪ್ರಧಾನಮಂತ್ರಿಗಳ ಕರೆ ಹಿನ್ನೆಲೆಯಲ್ಲಿ ಇಡೀ ದೇಶದ ಜನ ಇವತ್ತು ಆಚರಣೆ ಮಾಡ್ತಕ್ಕಂಥದ್ದು. ಹೀಗಾಗಿ ಇವತ್ತು ನಮಗೆಲ್ಲರಿಗೂ ಸಿಕ್ಕಿರ್ತಕ್ಕಂಥ ಒಂದು ಒಳ್ಳೆಯ ಸದಾವಕಾಶವನ್ನು ನಮ್ಮ ವಿಜಯಪುರ ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ತಮ್ಮ ಮೂಲಕನೂ ಕೂಡ ನಾನು ವಿನಂತಿಯನ್ನು ಮಾಡ್ಕೋತೇನೆ. ಈ ಒಂದು ಕಾರ್ಯದಲ್ಲಿ, ಮಹತ್ವದ ಕಾರ್ಯದಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಿ ತಮ್ಮ ಮನೆ ಮೇಲೆ ಮತ್ತು ತಮ್ಮ ಅಂಗಡಿಯ ಮೇಲೆ ರಾಷ್ಟ್ರ ಧ್ವಜವನ್ನು 13ನೇ ತಾರೀಕು ಬೆಳಗ್ಗೆ ಹಾರಿಸಿ 15ನೇ ತಾರೀಕು ಸಂಜೆಗೆ ರಾಷ್ಟ್ರ ಧ್ವಜವನ್ನು ಇಳಿಸ್ತಕ್ಕಂಥದ್ದು ತಾವು ಮಾಡಬೇಕು. ಈ ಒಂದು ಮಹತ್ವದ ಕಾರ್ಯದಲ್ಲಿ ಪ್ರತಿಯೊಬ್ಬರು ನಾಗರಿಕರು ಭಾಗಿಯಾಗಬೇಕು ಅಂತೇಳಿ ನಾವು ವಿನಂತಿಯನ್ನು ಮಾಡ್ಕೋತೇನೆ. ಅಂಗಡಿಗಳ ಮೇಲೆ ಈ ರಾಷ್ಟ್ರಧ್ವಜವನ್ನು ಹಾರಿಸಬೇಕು, ರಾಷ್ಟ್ರಧ್ವಜವನ್ನು ಏರಿಸಬೇಕು ಅಂತಕ್ಕಂಥ ಒಂದು ಕರೆಯನ್ನು ಜಿಲ್ಲೆಯ ಜನರಿಗೆ ನಾನು ಕೂಡ ಕರೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ. ಸರ್, ಮನೆ ಇಲ್ಲದವರು ಎಲ್ಲರಿಗೂ ಸೂರಿಲ್ಲಾದವ್ರು ಏನ್ ಮಾಡ್ಬೇಕು ಅಂತ ಮೋದಿಯವರು ಭಾಷಣ ಮಾಡಿದಾಗ, ಅಲ್ಲ ಅಧಿಕಾರಕ್ಕೆ ಹಿಂಗೆ ಬಂದಾಗ ಮೋದಿಯವರು ಭಾಷಣ ಮಾಡಿದ್ರು ಅಮೃತ ಮಹೋತ್ಸವ ಟೈಮಿಗೆ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಸೂರು ಕಲಿಸ್ತೀವಿ, ಸೂರಿಲ್ಲದ ಮಾಡ್ತೀವಿ ಅಂತ ಹೇಳಿದ್ರು. ಯಾರು ಸೂರಿಲ್ಲ ರೈತರ
ಇಲ್ಲಾದಂಗೆ ಮಾಡ್ತೀವಿ ಅಂತ. ಆದರೆ ಈಗ ಭಾಳಷ್ಟು ಸಮಸ್ಯೆ ಇನ್ನೂ ಉಳ್ಕೊಂಡಿದೆ ಅಂಥವ್ರಿಗೆ ಏನಂತ ಈ ಸಂದರ್ಭದಲ್ಲಿ ಮರೆಯ 75 ವರ್ಷ 70 ವರ್ಷ ಸರ್ಕಾರ ಮಾಡಿದವ್ರೇ ಮಾಡ್ಲಕ್ಕೆ ನೋಡ್ರಿ. ನಾವು ಬಂದು 8 ವರ್ಷ ಆಯಿತು. 8 ವರ್ಷದಲ್ಲಿ ಎಷ್ಟು ಸಾಧ್ಯ ಅದನೋ ಈ ದೇಶದಲ್ಲಿ ನಮ್ಮ ಜಿಲ್ಲೆನೇ ನೋಡ್ರಿ ಸುಮಾರು ಕೊಡ್ತಕ್ಕಂಥದ್ದು ಅವತ್ತು ಹೇಳಿದ್ರು. ಬಿಜಾಪುರ ಡಿಸ್ಟಿಕ್ನಾಗೆ ಈಗ ಅಂದ್ರೆ ಆಮೇಲೆ ನಗರದಾಗೆ ಸಿಟಿನಲ್ಲಿ ಸುಮಾರು ಎಷ್ಟಾಗ್ಯಾವ ಅನ್ನೋದು ನನ್ನ ಹತ್ರ ಈ ಸದ್ಯಕ್ಕಂತೂ ಸಂಖ್ಯೆ ಇಲ್ಲ. ಬಿಜೆಪಿ ಪಕ್ಷ ಮಾರಾಟ ಮಾಡಿದ್ರಿ ಸರ್. ಈಗ ಅಂಚೆ ಕಚೇರಿ ದೇವಿದ ಜನ ಅದನ್ನು ತಗೊಂಡ ಕೇಸನ್ನು ಮಾಡಾಕಿದ್ದಾರೆ. ಅದೊಂದು ಮಹತ್ವ ಇರಬೇಕು ಅನ್ನೋ ಕಾರಣಕ್ಕೆ ಮಾಡಾಕಿದ್ದಾರೆ ಅದನ್ನ. ಅಲ್ಲ ಸರ್, 25 ರೂಪಾಯಿ ಕ್ವಶನ್ ಮಾಡಿದ್ರೆ ನಿಮ್ಗೆ ರಾಷ್ಟ್ರಾಭಿಮಾನ ಇಲ್ವ ಅಂತ ಪ್ರಶ್ನೆ ಮಾಡ್ತಾರೆ. ನೀವು ಫ್ರೀಯಾಗಿ ಕೊಡ್ಬೋದಿತ್ತಲ್ಲ ಸರ್ ರಾಷ್ಟ್ರಧ್ವಜ. ಯಾವ್ದನ್ನ ಫ್ರೀಯಾಗಿ ಕೊಡ್ಬೇಕಂತದ್ರ ಬಗ್ಗೆ ಅವಾಗ ಸಂದರ್ಭದಲ್ಲಿ ಕೊಟ್ಟದ. ಈಗ ಕೋವಿಡ್ ಅನ್ನೋಂಥ ಸಂದರ್ಭದೊಳಗೆ ದೇಶದ ಜನರಿಗೆ ಆಹಾರದ ಕೊರತೆ ಆಗ್ತದಂತೇಳಿ 85 ಕೋಟಿ ಜನರಿಗೆ ಉಚಿತವಾಗಿ ಆಹಾರ ಪೂರೈಸಿತು. ಇಡೀ ದೇಶದ ಜನರಿಗೆ ಲಸಿಕೆ 3 ಡೋಸನ್ನು ಉಚಿತವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿತು. ದೇಶ ಸುರಕ್ಷಿತವಾಗಿರ್ತಂಥ ಅನ್ನೋದಕ್ಕೆ ಇವತ್ತು ಜನ ಅತ್ಯಂತ ಹೆಮ್ಮೆ ಪಡಾಕತ್ತದೆ. ಜನ ಇವತ್ತು ರಸ್ತೆ ಇರ್ಬೋದು, ನೀರು ಇರ್ಬೋದು, ಆರೋಗ್ಯ ಇರ್ಬೋದು, ಕಳೆದ 60 ವರ್ಷ ಆಳ್ವೆ ಇದಕ್ಕೆ ಮಾಡಿರ್ತಕ್ಕಂಥ ಸರ್ಕಾರಗಳು ಏನೇನು ಮಾಡ್ಯಾವು, ಇವತ್ತಿನ ಸರ್ಕಾರ ಏನೇನು ಮಾಡ್ಯಾವು ಅಂತನ್ನುವಂಥದ್ದು ಕೂಡ ತುಲನೆ ಮಾಡಿ ಜನ ಇವತ್ತು ನೋಡ್ತಾ ಇದ್ದಾರೆ. ಈಗ ಏನೇನು ಫ್ಲಾಗ್ ತಯಾರಿ ಆಗಿ ಬಂದಿದ್ದು ಎಲ್ಲ ಫ್ಲಾಗ್ ಮುಗಿದು ಸಿಗ್ತಾ ಇಲ್ಲ. ರಾಜ್ಯದಲ್ಲಿ ಸರ್ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗ್ತಾ ಇದ್ದಾರೆ, 15 ನಂತರ ಸಿಎಂ ಚೇಂಜ್ ಆಗ್ತಾ ಅಂತ ಮಾತುಗಳು ಕೇಳಿ ಬರ್ತದೆ. ನೀವು 6 ಬಾರಿ ಆಯ್ಕೆ ಆದ ಸಂಸದ ಪಕ್ಷೇ ಯಾವ್ದು ನಿಮಗೆ ಪುನರ್ಮಾರ ಮಾಡ್ತದ ಆ ರೀತಿ ಮಾಡ್ಕೊಳ್ಳಿ. ಪಕ್ಷದವ್ರು ಇಲ್ಲೇ ನಿಂದ್ರೆ ನೀವು ಹೇಳ್ತೀನಿ ಇಲ್ಲೇ ನಿಂದಿರ್ತೀನಿ, ಬೇಡ ಡೆಲ್ಲಿನಾಗ ನಿಂದ್ರೆ ಡೆಲ್ಲಿನಾಗ ನಿಂದಿರ್ತೀನಿ, ಪಾರ್ಲಿಮೆಂಟ್ ಅದನ್ನು ಬೇಡ, ಮನೆಗೆ ಆರಾಮಾಗಿರ್ತೀನಿ. ಆಮೇಲೆ ಈ ಪ್ರಿಯಾಂಕರ್ಗೆ ಕಲಬುರ್ಗಿಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು ಸರ್. ಇನ್ನು ಆ ಪ್ರೆಸ್ ಮೀಟ್ ಅಲ್ಲಿ ಏನ್ ಹೇಳಿದ ಅಂದ್ರೆ, ಕೇಂದ್ರ ಸರ್ಕಾರದಲ್ಲಿ ಮತ್ತು ರಾಜ್ಯ ಸರ್ಕಾರದಲ್ಲಿ ನೌಕರಿ ಬೇಕು ಅಂತಂದ್ರೆ, ಗಂಡ್ಮಕ್ಳಿಗೆ ನೌಕರಿ ಬೇಕು ಅಂತಂದ್ರೆ, ಯುವಕರಿಗೆ ನೌಕರಿ ಬೇಕು ಅಂದ್ರೆ ಲಂಚ ಕೊಡಬೇಕು. ಅವ್ರ ಅಪ್ಪನ ಕಾಲಕ್ಕೆ ಏನಾಯ್ತು, ಅವ್ರ ಅಜ್ಜನ ಕಾಲಕ್ಕೆ ಏನಾಯ್ತು ಬರೋದಿಲ್ಲ ಮಾಡಕ್ಕ, ನಮ್ಗೆ ಬರ್ತದ ಒಬ್ಬರು ಒಬ್ಬರ ಮೇಲೆ ಅಂತವ್ರು ಇಂಥವ್ ಇಂಥ ಅಪರಾಧ ಇಂಥವ್ ಯಾರೇ ಮಾತಾಡ್ತಾರ, ಮಂಚ ಹತ್ತದು ಊಟ ಹಾಕೊಳ್ಳೋದು ಏನ್ ಸಾಕ, ಅದು ಯಾರಿಗೆ ಸಂಬಂಧ ಇಲ್ಲಲ್ಲ ಅವ್ರು ಮಾತಾಡ್ತಾರೆ.